ಜೀವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಇವತ್ತು ಇದು ರೈತರ ಬದುಕಿನಲ್ಲಿರುವಂತ ಒಂದು ಕ್ಷೇತ್ರ. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತರಿಗೆ ಪೆನ್ಷನ್ ಇಲ್ಲ, ರೈತರಿಗೆ ರಿಟೈರ್ಮೆಂಟ್ ಇಲ್ಲ, ರೈತರಿಗೆ ಲಂಚ ಇಲ್ಲ. ಇವನು ಹೆಂಗ್ ಬದುಕಿಸ್ಬೇಕು? ಇಲ್ಲಿ ಯಾವ ದೊಡ್ಡ ಫ್ಯಾಕ್ಟ್ರಿನೂ ಇಲ್ಲ. ಭೂಮಿ, ಸೂರ್ಯ, ನೀರು, ನಿಮ್ಮ ವ್ಯವಸಾಯ ಇದರಲ್ಲಿ ಬದುಕ್ತಾ ಇರುವಂತ ಜನ. ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ, ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಉಗ್ರಪ್ಪನವರು ಮಾತಾಡಬೇಕಾದ್ರೆ ಕೆಲವು ಅಂಕಿ ಅಂಶಗಳನ್ನು ನಿಮ್ಮ ಮುಂದೆ ಇಟ್ಟು ಮಾತಾಡೋದು ಬೇರೆ, ನಿಮ್ಮ ನೋವನ್ನ ಗೋವಿಂದಪ್ಪನವರು ಹೇಳ್ಕೊಂಡ್ರು. ಆದರೆ ಅವರು ಬಹಳ ಸತ್ಯದ ಕೆಲವು ಘಟನೆಗಳನ್ನು ಹೇಳಿದ್ರು. ನೀವು ಈಗ ತೆಂಗಿನಕಾಯಿ ಬೆಳೀತಾ ಇದ್ದೀರಿ, ಕೊಬ್ಬರಿ ಮಾಡ್ತಾ ಇದ್ದೀರಿ, ಕೊಬ್ಬರಿ ದೊಡ್ಡ ಊನಾರನ್ನು ಕೂಡ ನನಗೆ ಹಾಕಿದ್ರಿ. ಹಿಂದೆ 20,000 ರೂಪಾಯಿ ಇತ್ತು, ಈಗ 10,500 ರೂಪಾಯಿ ಆಗಿದೆ. 10,500 ರೂಪಾಯಿ ಆದದಕ್ಕೆ ಯಾವ್ದಾದ್ರು ಗೊಬ್ಬರದ ಬೆಲೆ ಏನಾದ್ರು ಕಡಿಮೆ ಆಗಿದೆಯಾ? ಏನಾದ್ರು ಆಗಿದೆಯಾ ಕಡಿಮೆ? ಈಗ ಬೆಲೆ ಕಡಿಮೆ ಆದ್ಮೇಲೆ ಗೊಬ್ಬರದ ಬೆಲೆನೂ ಕಡಿಮೆ ಆಗ್ಬೇಕು. ಇಲ್ಲ ಯಾರಿಗಾರು ಕೂಲಿ ಕೊಡೋದು ಕಡಿಮೆ ಏನಾರ ಆಗಿದೆಯಾ? ಏನಿಲ್ಲ. ಬೊಮ್ಮಾಯಿರವರ ಸರ್ಕಾರ, ಯಡಿಯೂರಪ್ಪನವರ ಸರ್ಕಾರ ಪ್ರಣಾಳಿಕೆ ತೆಗೆದು ನೋಡಿ, ಮೋದಿಯವರ ಪ್ರಣಾಳಿಕೆ ತೆಗೆದು ನೋಡಿ. ಅವ್ರು ಏನ್ ಹೇಳಿದ್ರು ಅಂದ್ರೆ ರೈತರ ಆದಾಯನ ನಾನು ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ಯಾರು? ರೈತರ ಆದಾಯನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ನಮಗ್ ಬಹಳ ಸಂತೋಷ, ರೈತರ ಆದಾಯ ಡಬಲ್ ಆದ್ರೆ ನಮಗೂ ಬಹಳ ಸಂತೋಷ. ಕೂಲಿ ಮಾಡೋರಿಗೆ ನಮ್ಮ ಕಾಲದಲ್ಲಿ ಈ ಕೂಲಿ ಮಾಡೋದಕ್ಕೆ ಗ್ಯಾರಂಟಿ ಕೂಲಿ ಸಿಗ್ಬೇಕು ಅಂತ ಕಾನೂನು ಇರಲಿಲ್ಲ. ಸೋನಿಯಾ ಗಾಂಧಿ ಅವರು ಯುಪಿ ಅಧ್ಯಕ್ಷ ಆದ್ಮೇಲೆ ಕೆ ಎಚ್ ಮುನಿಯಪ್ಪನವರು ಆ ಸರ್ಕಾರದಲ್ಲಿ ಮಂತ್ರಿ ಇದ್ದಾಗ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಒಂದು ಕಾನೂನನ್ನು ತಂದು ಬದ್ಧತೆಯನ್ನ, ಉದ್ಯೋಗ ಬದ್ಧತೆಯನ್ನ ಕಾನೂನನ್ನ ನರೇಗಾ ಅಂತೇಳಿ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಮಾಡಿದ್ರು. ಕನಿಷ್ಠ ಇಷ್ಟು ಅವರಿಗೆ ಉದ್ಯೋಗ ಕೊಡಬೇಕು, ಇಷ್ಟು ಬೆಲೆ ಕೊಡಬೇಕು ಅಂತೇಳಿ. ನಾನು ಗ್ರಾಮ ಪಂಚಾಯತಿ ಬಹಳ ಕೆಲಸ ಮಾಡ್ಕೊಂಡು ಬಂದವ್ ನಾನು. ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿದ್ದೆ, ಇವೆಲ್ಲ ಕೂಡ ಸೊಸೈಟಿ ಡೈರೆಕ್ಟರ್ ಆಗಿದೆ ನೋಡ್ಕೊಂಡು ಬಂದಿದ್ದು. ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಪಂಚಾಯತಿ 1,00,000 ಕೊಡ್ತಾ ಇದ್ರು. ಎಸ್ ಎಂ ಕೃಷ್ಣರವರು 5,00,000 ಕೇರಿಸಿದ್ರು. ಅದಾದ್ಮೇಲೆ ನಾವು ಬೇಲೂರು ಘೋಷಣೆ ಅಂತ ಮಾಡಿ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ 25-26 ಇಲಾಖೆನ ಒಟ್ಟಿಗೆ ಸೇರಿಸಿ ಒಂದು 25-30 ಲಕ್ಷ ಬರೋ ರೀತಿಯಲ್ಲಿ ನಾವು ಮಾಡ್ತು. ಈಗ ನನ್ನ ಕ್ಷೇತ್ರದಲ್ಲಿ ಪ್ರತಿ ಪಂಚಾಯತಿಯಲ್ಲೂ ಕೂಡ ಈ ನರೇಗಾ ಕಾರ್ಯಕ್ರಮ 2-5 ಕೋಟಿ ರೂಪಾಯಿ ಕೆಲಸ ಮಾಡೋ ರೀತಿಯಲ್ಲಿ ನಾನು ಮಾಡ್ಕೊಂಡು ನಾನು ಬಂದಿದ್ದೇನೆ. ಪ್ರತಿಯೊಬ್ಬ ರೈತರಿಗೂ ಕೂಡ ತನ್ನ ಜಮೀನನ್ನ ಮಟ್ಟ ಮಾಡಿಕೊಳ್ಳಿಕ್ಕೆ, ರೇಷ್ಮೆ ಹಾಕ್ಲಿಕ್ಕೆ, ಇಂಗು ಗುಂಡಿ ಮಾಡಿಕೊಳ್ಳಿಕ್ಕೆ, ಇಲ್ಲ ಯಾವ್ದಾದ್ರು ಒಂದು ಅಣೆಕಟ್ಟನ್ನ ಒಂದು ಚೆಕ್ ಡ್ಯಾಮ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಈ ರೀತಿ 200-500 ಕೋಟಿ ರೂಪಾಯಿ ವರೆಗೂ ಖರ್ಚು ಮಾಡಿಸಿದ್ದೇನೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಪಂಚಾಯತಿಯಲ್ಲಿ ನಿಮ್ಗೆ ಅಧಿಕಾರ ಇದೆ. ಯಾವ ಸರ್ಕಾರ ಆದೇಶ ಕೊಡ್ತದೋ, ಯಾವ ಸರ್ಕಾರ ಆದೇಶ ಕೊಡೋದಿಲ್ಲೋ. ಇವತ್ತು ಪ್ರತಿಯೊಬ್ಬ ಕೂಡ ಕೂಲಿ ಮಾಡೋರಿಗೆ ಇಷ್ಟು ದುಡ್ಡು ಕೊಡಬೇಕು, ಕೆಲಸಕ್ಕೆ ಎಷ್ಟು ದುಡ್ಡು ಕೊಡಬೇಕು ಅಂತ ಕಾನೂನು ಇದೆ. ನೇರವಾಗಿ ಅವನ ಅಕೌಂಟ್ ಹೋಗುವಂತ ಕಾನೂನು ಇದೆ. ಸೊ ಹಂಗೆ ಪ್ರತಿಯೊಬ್ಬ ರೈತರಿಗೂ ಕೂಡ ನೇರವಾಗಿ ಸಹಾಯ ಮಾಡಿದೆ. ನನ್ನ ಕ್ಷೇತ್ರದಲ್ಲಿ 40,000 ಜನರಿಗೆ
ದನದ ಕಟ್ಟಿಗೆ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಕೊಟ್ಟು ಅವರಿಗೆ 10,000 ರಿಂದ 40,000 ರೂಪಾಯಿವರೆಗೂ ಪ್ರತಿಯೊಬ್ಬರು ಕೂಡ ಕೊಟ್ಟಿದ್ದೇನೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಕಾಂಗ್ರೆಸ್ ಕಾಲದಲ್ಲಿ ಕೊಟ್ಟಂತ ಕಾರ್ಯಕ್ರಮಗಳನ್ನು ನೀವು ಸರಿಯಾದ ರೀತಿಯಲ್ಲಿ ನೀವು ಉಪಯೋಗಿಸಿಕೊಳ್ಳಬೇಕು. ಬಹಳ ಸಂದರ್ಭದಲ್ಲಿ ನನಗೆ 6 ಬಾರಿ ನಮ್ಮ ಗೋವಿಂದಪ್ಪನವರು ನಿಮ್ಮ ಸಮಸ್ಯೆಯನ್ನು ಹೇಳಿದ್ರು. ನಾನು ಇಲ್ಲಿಗೆ ಬಂದಿದ್ದೆ, ಯಾವುದೋ ಸಂದರ್ಭದಲ್ಲಿ ಬಂದಿದ್ದೆ. ಒಂದು ದೇವಸ್ಥಾನಕ್ಕೆ ಆಂಜನೇಯ ದೇವಸ್ಥಾನಕ್ಕೆ ನನ್ನ ಕರ್ಕೊಂಡು ಹೋಗಿದ್ರು. ಆಂಜನೇಯ ಅಲ್ಲ ಹೋಗಿದ್ದೆ. ಆಂಜನೇಯ ದೇವಸ್ಥಾನಕ್ಕೆ ಯಾಕೆ ಹುಡುಕೊಂಡು ಬೆಂಗಳೂರಿಂದ ಬಂದಿದ್ದೀವಿ? ಏಕ ರೋಡಲ್ಲಿ ಬೇಕಾದಷ್ಟು ಆಂಜನೇಯ ಇದ್ದಾರೆ. ರಾಮನ ತಂದೆ ದಶರಥ ಮಹಾರಾಜನ ದೇವಸ್ಥಾನ ಇಲ್ಲ, ಆದರೆ ರಾಮನ ಬಂಟ ಆಂಜನೇಯನ ದೇವಸ್ಥಾನ ಇದೆ. ಹಂಗೆ ಯಾರು ಸಮಾಜಕ್ಕೆ ಸೇವೆ ಮಾಡ್ತಾರೆ ಸಮಾಜ ಅವನ್ನ ಗುರುತಿಸುತ್ತದೆ. ಹಂಗೆ ನಮ್ಮ ಗೋವಿಂದಪ್ಪನವರು ನನ್ನ ಹತ್ರ ಯಾವಾಗಲೂ ಬಾಳೆ ಸ್ವಾಮಿ ರೈತರು ಹಾಕಬಿಟ್ಟವರೇ ಕರೆಂಟ್ ರೆಗ್ಯುಲೈಸ್ ಮಾಡ್ಕೊಡಿ ಅಂತ ಹೇಳಿ ನಾನು ಸುಮಾರು 1,00,000 ಹೆಚ್ಚು ಒನ್ ಟೈಮ್ ಮಾಡಿದೆ. ಅದರಲ್ಲಿ ನಿಮ್ಮ ಕ್ಷೇತ್ರದ ಒಂದ್ಸತಿ 4,000 ಆಯ್ತು. ಅದಾದ್ಮೇಲೆ ಮಿಕ್ಕಿದೆಲ್ಲ ಮಾಡಿ ಬರೀ ದುಡ್ಡು ಕೊಟ್ಟು ಒಬ್ಬೊಬ್ಬನ ಇದನ್ನ ಕನೆಕ್ಷನ್ ರೆಗ್ಯುಲೈಸ್ ಮಾಡ್ಬೇಕಾದ್ರೆ 1.5 ರಿಂದ 2 ಲಕ್ಷ ರೂಪಾಯಿ ಒಬ್ಬೊಬ್ಬ ರೈತರಿಗೆ ಬಿದ್ದಿದೆ. ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಅದಕ್ಕೆ ನಿಮ್ಮಲ್ಲೇ 25,000 ಎಕರೆ ಇವತ್ತು ನೀವು ದಾಳಿಂಬೆಗೆ ಉಪಯೋಗಿಸ್ಕೊಂಡ್ರಿ. ಇವತ್ತು 15,000 ಎಕರೆ ಆಗಿದೆ ಅಂತ, ಸ್ವಲ್ಪ ಕಡಿಮೆ ಆಗಿದೆ ಅಂತ ಕೂಡ ನಾನು ತಿಳಿದು ಬಂದೆ. ಇನ್ನೊಂದು ವಿಚಾರ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ರಾಗಿ. ರಾಗಿ ಅಂದ್ರೆ ಸೂರ್ಯ ಮಳೆ ಭೂಮಿ ಕಷ್ಟ. ರಾಗಿಗೆ ಬೆಲೆ ಇಲ್ಲ. ಮೊನ್ನೆ ನಾವು ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ 50 ಟನ್ವರೆಗೂ 50 ಕ್ವಿಂಟಾಲ್ವರೆಗೂ ತೆಗೆದುಕೊಂಡು ಬೆಂಬಲ ಬೆಲೆ ಫಿಕ್ಸ್ ಮಾಡಿದ್ದು. ಈಗ 20 ಕ್ವಿಂಟಾಲ್ ಬಂದಿದ್ದಾರೆ. ನಿಜ ತಾನೆ? 24. ಸೊ ಈ ಸರ್ಕಾರ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿದ್ರು. ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿದ್ರು. ಇವಾಗ ಕೋವಿಡ್ ಸಂದರ್ಭದಲ್ಲಿ ಏನಾರು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು, ಏನು ಮಾಡಲಿಲ್ಲ. ಅಧಿಕಾರಕ್ಕೆ ಬಂದ್ರೆ 1 ಲಕ್ಷವರೆಗೂ ನ್ಯಾಷನಲೈಸ್ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ ಎಲ್ಲ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಯಾರ್ದಾರು ಆಯ್ತಾ ಸಾಲ ಮನ್ನಾ? ಕುಮಾರಸ್ವಾಮಿ ಗೌರ್ಮೆಂಟ್ ಅಲ್ಲಿ ಕಾಂಗ್ರೆಸ್ ಬೆಂಬಲ ಕೊಟ್ಬಿಟ್ಟು ಅಷ್ಟೋ ಇಷ್ಟೋ ಮಾಡುದು. ಸಿದ್ದರಾಮಯ್ಯನವರ ಕಾಲದಲ್ಲಿ ಒಂದಷ್ಟು ಸಾಲ ಮನ್ನಾ ಮಾಡುದು. ಸಾಲ ಮನ್ನಾನೆ ಪರಿಹಾರ ಅಂತ ನಾನು ಹೇಳಕ್ ತಯಾರಿಲ್ಲ. ಆದ್ರೆ ರೈತರ ಜೀವ ಉಳಿಬೇಕಲ್ಲ. ಜೀವ ಇದ್ರೆ ಜೀವನ ತಾನೆ. ಇವತ್ತು ಎಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು, ಯಾಕೆ ಮಾಡ್ಕೊಂಡ್ರು? ಆಯ್ತಪ್ಪ, ನೀನು ದಿನ ಈ ಗೊಬ್ಬರದ ಬೆಲೆ ಏರಿಸ್ತಾ ಇದೆಯಲ್ಲ, ಅದಕ್ಕೇನಾದ್ರು ಒಂದು ನಿಯಂತ್ರಣ ಮಾಡೋಕೆ ಆಗ್ಲಿಲ್ವೇ? ಸಬ್ಸಿಡಿ ಕೊಡಕ್ ಆಗ್ಲಿಲ್ವೇ? ಇನ್ ಯಾಕೆ ನೀವು ಅಧಿಕಾರದಲ್ಲಿ ಇರಬೇಕು? ಇವೆಲ್ಲ ನೋಡಿ ನಾವು ಅವರ ಅನೇಕ ವಿಚಾರ, ಈ ರಾಜ್ಯದಲ್ಲಿ ಒಂದು ಭ್ರಷ್ಟಾಚಾರ ಇರ್ಬೋದು, ಈ ರೈತರಿಗೆ ಏನು ಒಂದು ಅನುಕೂಲ ಆಗ್ಬೇಕಾದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮತ್ತು ಅವ್ರಿಗೆ ಬೆಂಬಲವಾಗಿ ಏನೆಲ್ಲ ಸಹಕಾರ ಕೊಡಬೇಕು, ಇಂಥವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಒಂದು ನಾವು ಮಾಡಿ ಒಂದು ಪಾಪದ ಪತ್ರ ಅಂತೇಳಿ ಅವ್ರ BJP ಪಾಪದ ಪುರಾಣ ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ಏನೇನಾಗಿದೆ ಅಂತೇಳಿ ಅವನ್ನೆಲ್ಲ ಕೂಡ ನಾನು ತಿಳಿಸ್ತೇನೆ. ಇವತ್ತು ತಮಗೆ ಕೇಳೋದು ಇಷ್ಟೇ, ನಾನು ಇದೊಂದು ಭ್ರಷ್ಟಾಚಾರದ ಸರ್ಕಾರ, ಭ್ರಷ್ಟಾಚಾರ ತಾಂಡ ಆಡ್ತಾ ಇದೆ. 40% ಕಮಿಷನ್ ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ನಮ್ಮ ಸ್ನೇಹಿತರು ಹೇಳಿದಾಗ ಎರೇವಣ್ಣವರು ಆ ಪೈರಲ್ಲಿ ನಮ್ಮ ಗೂಳಟ್ಟಿ ಶೇಖರದು ಪತ್ರ ಇತ್ತು ಸರ್ಕಾರಕ್ಕೆ, ಅವರೇ ಬರೆದಿದ್ದಾರೆ. ಅನುಭವ ಇಲ್ಲದೆ ಬರೀತಾರೆ. ದಡ್ನೆಯವನು ಮಾಜಿ ಮಂತ್ರಿ ಆಗಿದ್ದವನು, 2 ಸತಿ MLA ಆಗಿದ್ದವರು, ಕಮಿಷನ್ ಇಸ್ಕೊಂಡ್ರು ಬಿಟ್ರು ಅದೆಲ್ಲ ನನಗೆ ಗೊತ್ತಿಲ್ಲ. ಅದು ಸರ್ಕಾರಕ್ಕೆ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ? ಕೆಲಸ ಮಾಡದೆ ಬಿಲ್ ಅನ್ನ ತೆಗೆದುಕೊಂಡಿದ್ದಾರೆ 22,000 ಕೋಟಿ ರೂಪಾಯಿ ಅಂತ ಹೇಳಿ ಒಂದ್ ದೊಡ್ಡ ಪಟ್ಟಿ ಕೊಟ್ಟು ನಿಮ್ಮಲ್ಲೂ ಕೂಡ ಒಂದ್ 18,000 ಒಂದ್ 4,000 ಅಂತ ಹೇಳಿ 7 ದಿನದಲ್ಲೇ ಟೆಂಡರ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಬರ್ತಿದ್ದಾರೆ. ಒಬ್ಬ ಅಧಿಕೃತವಾದಂತ ಶಾಸಕ ಓಲೆ, ಅವ್ರು ಏನ್ ನೋಟಿಸ್ ಕೊಟ್ಟಿದ್ದಾರ BJP ಅವರು? ನೀನ್ ಹೇಳಿ ಸುಳ್ಳು ಅಂತ ನೋಟಿಸ್ ಕೊಟ್ಟಿದ್ದಾರೆ ಇಲ್ಲ ಪಾರ್ಟಿಯಿಂದ ತೆಗೆದಾಕಿದ್ದಾರೆ ಅಂದ್ರೆ ಇನ್ನ ಜತಲೇ ಮಡಿಕೊಂಡಿದ್ದಾರೆ. ಮಡಿಕೊಳ್ಳಿ, ನಮ್ಗೆ ಅವ್ರ ಮುತ್ತು ರತ್ನ ನಮ್ಗೆ ಬೇಡ, ಅವ್ರು ಇಟ್ಕೊಳ್ಳಿ, ನಮ್ಗೇನ್ ತಗರಾಲ ಏನಿಲ್ಲ. ಅವ್ರ ಜೊತೆಗೆ ಏನ್ ಬೇಕಾದ್ರು ಮಾಡ್ಕೊಳ್ಳಿ. ಅವ್ರ ಪಾರ್ಟಿ ಲೀಡ್ರು, ಅವ್ರ ಪಕ್ಷದ ಅಧ್ಯಕ್ಷರು, ಒಂದು ಭವಿ ಸಮಾಜಕ್ಕೆ ಒಂದು ಅಧ್ಯಕ್ಷರು, ಅವ್ರು ಇಟ್ಕೊಳ್ಳಿ, ನಮ್ಗೇನ್ ತಗರಲ್ಲ. ಆದ್ರೆ ಅವ್ರ ಮಾತು ವೇದವಾಕ್ಯ ತಾನೇ, ಸರ್ಕಾರದ ಮಾತು. ಸೊ ಇದು ಕೆಂಪಣ್ಣವ್ರು ಹೇಳಿದ್ದು,
ಎರಡೂವರೆ ಲಕ್ಷ ಕಾಂಟ್ರಾಕ್ಟರ್ ಇರುವಂತ ಒಂದು ಸರ್ಕಾರ, ಆ ಸರ್ಕಾರದ ಅಧಿಕೃತವಾಗಿ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರು ಹೇಳಿದ್ರು ನಮ್ಗೆ ಕೆಲಸ ಮಾಡಕ್ ಆಗುದಿಲ್ಲ, 40% ಕಮಿಷನ್ ಕೊಟ್ಬಿಟ್ಟು ಎಲ್ಲಿ ಮಾಡಕ್ ಆಗ್ತದೆ ಅಂತೇಳಿ ಅವ್ರು ಹೇಳಿದ್ರು. ಸೊ ಹಂಗೆ ಇವತ್ತು ಅವರು ಇಡೀ ರಾಜ್ಯ ಒಂದು ಕಳಂಕಿತ ರಾಜ್ಯ ಅಂತ ಹೆಸರು ಬಂದಿದೆ. ದೊಡ್ಡ ದೊಡ್ಡ ಮಹಾನಾಯಕರು ಇದ್ದಂತ ಇದೊಂದು ಜಿಲ್ಲೆ ಇದು ಇವತ್ತು ಈ ರಾಜ್ಯ. ಇಲ್ಲಿ ಎಲ್ಲಿ ಹೋದ್ರು ಕೂಡ ಲಂಚ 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 ಅಂತ ಈ ಸರ್ಕಾರಕ್ಕೆ ಒಂದು ದೊಡ್ಡ ಕಳಂಕ ನಿಮಗೂ ಬಂದಿದೆ ನಮಗೂ ಬಂದಿದೆ. ಇದನ್ನ ಕಿತ್ತು ಹಾಕಬೇಕು. ಈಗ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ರು ಈಶ್ವರಪ್ಪನವರು, ಅವ್ರು ಹೇಳಿದ್ರು ಈಶ್ವರಪ್ಪನ ವಿಚಾರ ಹೇಳ್ತಾ ಇದ್ರು. ಒಬ್ಬ ಸಂತೋಷ್ ಪಾಟೀಲ್ ಅಂತ ನ್ಯಾಯ ಕೊಡ್ ನಾನೊಬ್ಬನೇ ನ್ಯಾಯ ಕೊಡಲಿಲ್ಲ, ಬೇಕಾದಷ್ಟು ನ್ಯಾಯದ ಘಟನೆಗಳೆಲ್ಲ ಈ ರಾಜ್ಯದಲ್ಲಿ ಆಗಿದೆ. ಇದು ಅವ್ರ ಮಂತ್ರಿ ರಾಜೀನಾಮೆ ಕೊಟ್ರು. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ದಾದ್ರು ಮಂತ್ರಿ ಇಂತ ವಿಚಾರಕ್ಕೆ ರಾಜೀನಾಮೆ ಕೊಟ್ಟಿದೀರ ಇದೆಯಾ? ಓನ್ಲಿ 5 ವರ್ಷದಲ್ಲಿ ನೀವು ಯಾರು ಇಂತ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನಮ್ಮ ಮೇಲೆ ಏನಾರು ಇವ್ರಿಗೆ ಅಧಿಕಾರ ಇದ್ದಾಗ ಏನಾರು ನಮ್ಮ ಮೇಲೆ ಪೆಟ್ಟು ತೋರ್ಸಕ್ ಆಯ್ತಾ? ಯಾವ್ದು ಇಲ್ಲ. 20 ಲಕ್ಷ ಕೋಟಿ ಕೊಟ್ಟಿದೀವಿ ಅಂತ ಹೇಳಿದ್ರು, ಯಾರ್ದಾರು ಅಕೌಂಟ್ಗೆ ಏನಾದ್ರು ದುಡ್ಡು ಬಂತ? ಏನಿಲ್ಲ. ಕೊನೆಗೆ ಬಸ್ ಅಲ್ಲಿ ಬರ್ಬೇಕಾದ್ರೆ ನಿಮ್ ಊರಿಂದ ಜನ ಬೆಂಗಳೂರು ಬಂದಿದ್ರಲ್ಲ, ಅವ್ರು ಹೋಗ್ಬೇಕಾದ್ರೆ ವಾಪಸ್ ಹೋಗ್ಬೇಕಾದ್ರೆ 3 ಪಟ್ಟು ದುಡ್ಡು ಹಾಕ್ಬಿಟ್ಟಿದ್ರು. ಅವ್ರ ಯಾದಗಿರಿ ಅವ್ರು ಬಂದಂತ ಕೇಳಿದ್ರು, ಸ್ವಾಮಿ 670 ರೂಪಾಯಿ ಇದೆ, ಈಗ 2000 ಕೇಳ್ತಾವ್ರು ಏನ್ ಮಾಡೋದು ಅಂತ ಅಲ್ಲೇ ತೀರ್ಮಾನ ಮಾಡಿದೆ. ಎಲ್ಲ ಅಂತ ಕೊನೆಗೆ ತೀರ್ಮಾನ ಮಾಡಿದೆ. ಕೇಳಿದೆ ನಾನು ಸಿದ್ದರಾಮಯ್ಯ ಫೋನ್ ಮಾಡಿದೆ, ಬೇರೆಯವ್ರ ಲೀಡರ್ ಮಾತಾಡಿದೆ, ಏನ ಮಾಡಿ ಉಳಿಸ್ಬೇಕಲ್ಲ ಅಂತ 1 ಕೋಟಿ ರೂಪಾಯಿ ಚೆಕ್ ಬರೆದು ಅವರೆಲ್ಲ ದೇಶ ಕಟ್ತವ್ರಿ, ಇದನ್ನ ಅವರೆಲ್ಲ ದೇಶವನ್ನ ಕಟ್ಟಂತವ್ರು, ಇವತ್ತು ಅವ್ರಿಗೆಲ್ಲ ಕೂಡ ನಾವು ಉಚಿತವಾಗಿ ಕಳಿಸ್ಬೇಕು ಅಂತೇಳಿ 1 ಕೋಟಿ ರೂಪಾಯಿ ಚೆಕ್ ಅನ್ನ ಬರೆದು ಎಲ್ಲಾನು ಫ್ರೀಯಾಗಿ ಕಳಿಸಿದೆ. ಒಂದ್ ವಾರ ಫ್ರೀಯಾಗೆಲ್ಲ ನೀವು 3 ಬೆಂಗಳೂರು ಬಂದವರೆಲ್ಲ ವಾಪಸ್ ಬಂದಿರ್ತಾರೆ. ಇಂಥದ್ ಒಂದ್ ಹೇಳ್ರಿ, ಓನ್ಲಿ ಹಾಸ್ಪಿಟಲ್ ಬಿಲ್ ದುಡ್ಡು ಕೊಟ್ರೇನ್ರಿ, ಸತ್ತವ್ರ ದುಡ್ಡು ಕೊಟ್ರೇನ್ರಿ, ಆಕ್ಸಿಜನ್ ಸತ್ತವ್ರಲ್ಲ ಅವ್ರಿಗೆ ಏನಾರು ಕೊಟ್ರೇನ್ರಿ? ಫಸ್ಟ್ ತೀರ್ಮಾನ ಮಾಡ್ದು ನಿಮ್ ಮನೆ ಬೆಳಗ್ಬೇಕು. ಈಗ ದೀಪ ಹಚ್ಚೋ, ಕತ್ತಲಿಂದ ಬೆಳಕು ಹೋಗ್ಬೇಕು ನಿಮ್ಮ ಮನೆ. 1500 ರೂಪಾಯಿ ಆಯ್ತದೆ 200 ಯೂನಿಟ್ಗೆ. ಇನ್ ಮುಂದಕ್ಕೆ ಹೊಸದುರ್ಗ ತಾಲೂಕಿನಲ್ಲಿ 15-20 ಜನ 200 ಯೂನಿಟ್ ಮೇಲೆ ಮಾಡ್ತಾ ಇರ್ಬೇಕು. ಅದು ಬಿಟ್ರೆ ಇನ್ ಯಾರು ದುಡ್ಡು ಕೊಡಂಗಿಲ್ಲ ಕರೆಂಟ್ಗೆ. ಅದಾದ್ಮೇಲೆ ಹೆಣ್ಮಕ್ಳನ್ನ ಕೇಳ್ದು, ಎಲ್ಲ ತಾಯಂದಿರ್ಗೆಲ್ಲ ಕೇಳ್ದು ಏನ್ ಮಾಡ್ಬೇಕ್ರವ ಅಂತ. ಅವ್ರು ಹಣ ಗ್ಯಾಸು 440 ಇದ್ದಿದ್ದು 1100 ಆಗೋಗಿದೆ. ಎಲ್ಲ ಬೆಲೆ ಬಜ್ಜಿ ಹಾಕ್ಬೇಕು 90 ರೂಪಾಯಿ ಇತ್ತು 220 ರೂಪಾಯಿ ಆಗೋಗಿದೆ. ಬೇರೆ ಬೇರೆ ಬೆಲೆ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಫೀಸ್ ಕಟ್ಟಕ್ ಆಯ್ತಲ್ಲ, ಕಷ್ಟ ಸಂಸಾರ, ಗಂಡಂಗೆ ಆದಾಯ ಇಲ್ಲ, ಜಾಸ್ತಿ ಡಬಲ್ ಇನ್ಕಮ್ ಆಗ್ಲಿಲ್ಲ, ಕೂಲಿ ಜಾಸ್ತಿ ಆಗ್ಲಿಲ್ಲ, ಏನು ಆಗ್ಲಿಲ್ಲ. ಎಲ್ಲಿ ತರೋದು ಕೇಳ್ಕೊಂಡ್ರು. ಪ್ರಿಯಾಂಕಾ ಗಾಂಧಿ ಅವರು ಬಂದ್ರು, ಕೇಳ್ಕೊಂಡ್ರು, ತೀರ್ಮಾನ ಮಾಡ್ದು ಸಹಾಯ ಮಾಡ್ಬೇಕಲ್ಲ ಅಂತ ಒಂದು ದಿಟ್ಟವಾದಂತ ತೀರ್ಮಾನ ಮಾಡ್ದು. ಏನಂತ, ವರ್ಷಕ್ಕೆ 24,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ ಹೆಣ್ಮಕ್ಳು ಅಕೌಂಟ್ ಕಳಿಸುವಂತದ್ದು ಅಂತ ತೀರ್ಮಾನವನ್ನು ನಾವು ಮಾಡ್ತೇವೆ. ಇವೆರಡರಿಂದ ವರ್ಷಕ್ಕೆ 42,000 ರೂಪಾಯಿ ಆಯ್ತದೆ, 5 ವರ್ಷಕ್ಕೆ 2 ಲಕ್ಷ ರೂಪಾಯಿ ಆಯ್ತದೆ. ಇಂಥದ್ ಒಂದು ಕಾರ್ಯಕ್ರಮ ಬೊಮ್ಮಯ್ಯನವ್ರು ಏನಾರು ಕೊಟ್ಟಿದ್ರಾ? ಯಡಿಯೂರಪ್ಪನವ್ರು ಏನಾರು ಕೊಟ್ಟಿದ್ರಾ? ನುಡ್ದಂತೆ ನಡೀತೇವೆ. ಗ್ಯಾರಂಟಿ ಚೆಕ್ನ ಸೈನ್ ಮಾಡಿಬಿಟ್ಟಿದೀವಿ, ಈ ಕಾರ್ಡ್ ಕೊಡ್ತೀವಿ. ಈ ಕಾರ್ಯಕರ್ತರಿಗೆ ನಿಮ್ಗೆಲ್ಲ ಬರ್ತದೆ ಇದು, ಪ್ರತಿ ಮನೆಗೂ ಕಾರ್ಯಕರ್ತ ಎತ್ಕೊಂಡು ಕೊಡಬೇಕು. ಯಾರು ಇದನ್ನ ರಿಜಿಸ್ಟರ್ ಮಾಡಿರ್ತಾರೆ ಅವನದು ಹೆಸರು ಬರಬೇಕು, ಅವ್ನ ಫೋನ್ ನಂಬರು. ಯಾರು ಇದನ್ನ ಈಸ್ಕೊಂಡಿರ್ತಾರೆ ನಮ್ಗೆ ಬೇಕು ಅಂತ ಅವ್ರದ್ದು ಫೋನ್ ನಂಬರು, ಅವ್ರದ್ದು ಹೆಸರು ಬರ್ಕೋಬೇಕು. ಎಲ್ಲ ಪ್ರತಿ ಕಾರ್ಡ್ಗೂ ನಂಬರ್ ಇದೆ. ಮೇ 15 ಆದ್ಮೇಲೆ ನಿಮ್ಮ ಸರ್ಕಾರ ಜೂನ್ ಆಗಿದ್ದಂಗೆ ಎಲ್ಲರ ಮನೆಗೂ 2,000 ರೂಪಾಯಿ ಉಚಿತವಾದ ಕರೆಂಟು, ಇದು ಗ್ಯಾರಂಟಿ. ನಾನು ಸಿದ್ದರಾಮಯ್ಯ ಇಬ್ರು ಸೈನ್ ಹಾಕಿದೀವಿ, ಚೆಕ್ಗೆ ಸೈನ್ ಹಾಕಿ ಕೊಡ್ತಾ ಇದ್ದೇವೆ. 200 ಯೂನಿಟ್ ಉಚಿತ, 2,000 ರೂಪಾಯಿ ಖಚಿತ. ಇದು ತಾವು ಗಮನದಲ್ಲಿ ಇಟ್ಕೊಳ್ಳಿ. ಏನಾರು ಈ ದುಡ್ಡು ಕೊಡ್ಲಿಲ್ಲ ಅಂದ್ರೆ, ಈ ಕರೆಂಟ್ ಉಳಿಸ್ಲಿಲ್ಲ ಅಂದ್ರೆ, ನಾನಾಗ್ಲಿ ಸಿದ್ದರಾಮಯ್ಯ ಆಗ್ಲಿ ನಿಮ್ ಓಟ್ ಕೇಳಕ್ ನಾವು ಬರೋದಿಲ್ಲ. ಇದು ನಾವು ತೀರ್ಮಾನ ನಾವು ಮಾಡಿದ್ವಿ. ನಾವು ಹಿಂದೆ ಏನ್ ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ಮಾಡಿದ್ದೇವೆ.
ಈಗ ಫ್ರೀ ಕರೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದು ನಿಜ ತಾನೆ? ಐದು ಕೆಜಿ ಇದ್ ಮಾಡ್ದು, ಆಮೇಲೆ ಏಳು ಕೆಜಿ ಮಾಡ್ದು. ಈಗ ಸಿದ್ದರಾಮಯ್ಯ ನಾವು ಇಬ್ರು ಹೇಳಿದೀವಿ, ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದೀವಿ, ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳ್ತೀವಿ. ಈಗ ಅವ್ರು ಏಳು ಕೆಜಿ ಇದ್ದ ತಿರ್ಗ ಐದು ಕೆಜಿ ಮಾಡ್ಬಿಟ್ಟವ್ರೆ. ಏನ್ ಅವ್ರ ಮನೆ ದಿನ ಓಲಿ ಅಚ್ಚೇ ದಿನ, ಅಚ್ಚೇ ದಿನ ಅಂತ ಅಚ್ಚೇ ದಿನ. ಎಲ್ಲಪ್ಪ ಅಚ್ಚೇ ದಿನ ಯಾವ ಅಚ್ಚೇ ದಿನ? ಇಲ್ಲಿ ನಾರಾಯಣ ಸ್ವಾಮಿ ತಾನೆ ಎಂ ಪಿ ಇಲ್ಲಿ? ಈ ನಾರಾಯಣ ಸ್ವಾಮಿ ಅಲ್ಲಪ್ಪ, ಅವ್ರೇ ತಾನೆ ಇಲ್ಲಿ ಎಂ ಪಿ. ಮಂತ್ರಿ ಅವು. ಈಗ ಎಸ್ ಸಿ ಎಸ್ ಟಿಗೆಲ್ಲ ಮಂತ್ರಿ, ಸಮಾಜ ಕಲ್ಯಾಣ ಮಂತ್ರಿ. ಪರಿಶಾತಿ ಪರಿಶ್ ಪಂಗಡದವ್ರಿಗೆಲ್ಲ ಈಗ ರಿಸರ್ವೇಶನ್ ಅಂತ ಹೋರಾಟ ನಡೀತು. ನಾವು ನಾಗಮೋದ ಕಮಿಟಿ ಎಲ್ಲ ನಾವೆಲ್ಲ ಮಾಡಿದ್ರೆ ಹೋದ್ರೆ ಅವ್ರಿಗೇನಾದ್ರು ಪಾಪ ಅವ್ರಿಗೆ ಸಹಾಯ ಆಗ್ಬೇಕು ಅಂತ ಆಯ್ತು. ನಾವೆಲ್ಲ ಹೇಳಿ ಮಾಡಿ ಮಾಡಿದ್ವಿ. ಅದನ್ನ ಕಾನೂನು ಮಾಡ್ರೆ ಅಂತ ಹೇಳಿದ್ರೆ ಇವರೇ ಒಂದು ಬರ್ಕೊಬಿಟ್ರು, ಡೆಲ್ಲಿಗೆ ಒಂದು ಪತ್ರ ಬರ್ತೀವಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟವ್ರೆ. ಅದಕ್ಕೆ ಆಮೇಲೆ ಈ ಸ್ವಾಮಿಗಳು ಬೇರೆ, ಈ ಇವ್ರಿಗೆ ವೀರಶೈವ ನಮ್ಮ ಪಂಚಮ ಶಾಲೆ ಅವ್ರಿಗೆ ಒಕ್ಕಲಿಗ್ರಿಗೆಲ್ಲ ಒಂದಷ್ಟಿನ ಕೊಡ್ತೀವಿ ಅಂತ ಹೇಳವ್ರೆ. ಅದಕ್ಕೆ ಸ್ವಾಮಿಗಳು ಹೇಳಿದ್ರು, ಮೃತ್ಯುಂಜಯ ಸ್ವಾಮಿಗಳು, ತುಪ್ಪ ಮೂಗನರಿಗೆ ಇಟ್ಟರೆ ನಾವು ವಾಸನೆಯಾರ ನೋಡ್ಬೋದು, ನಾಲ್ಗೆಲ್ಲಿ ಬೇಕಾದ್ರೆ ಏನಾದ್ರು ಇಟ್ಕೋಬೋದು. ತಲೆ ಮೇಲೆ ತುಪ್ಪ ಮಡಗ್ಬಿಟ್ಟವ್ರೆ, ಈ ನಾಲ್ಗೆ ಮೇಲ್ಗಡೆ ಹೋಗೋದಿಲ್ಲ, ಹಿಂಗೆ ಬಿ ಜೆ ಪಿ ಸರ್ಕಾರದವ್ರು ಅಂತ ಹೇಳಿದ್ರು. ಹಂಗೆ ನಾವು ಕೇಳಿ ಒಬ್ಬ ನಮ್ಮ ಎಂ ಪಿಗಳು ಫೋನ್ ಮಾಡಿ ಒಂದು ಲೆಟ್ರ್ ಅರ್ಜಿ ಹಾಕಿದ್ರು, ಒಂದು ಕ್ವಶನ್ ಹಾಕಿದ್ರು ಪಾರ್ಲಿಮೆಂಟಲ್ಲಿ, ಏನಪ್ಪ ಈ ರಿಸರ್ವೇಷನ್ ಅಂತ. ಇಲ್ಲಿ ಡಂಗೂರ ಹೊಡೆದಿದ್ದೆ ಹೊಡೆದಿದ್ದೆ ನಿಮ್ಗೆ ಕೊಟ್ಬಿಡ್ತೀವಿ, ರಿಸರ್ವೇಷನ್ ಕೊಟ್ಬಿಡ್ತೀವಿ, ಅದು ಮಾಡಿಬಿಡ್ತೀವಿ, ಇಂಟರ್ನಲ್ ರಿಸರ್ವೇಷನ್ ಅಂತ. ಅಲ್ಲಿ ನಾರಾಯಣ ಸ್ವಾಮಿ ಉತ್ತರ ಕೊಡ್ತಾನೆ, ನಮ್ಮ ಹತ್ರ ಯಾವುದು ಪ್ರಸ್ತಾವನೆ ಇಲ್ಲ ಅಂತ. ಮಾನ ಮರ್ಯಾದೆ ಇದ್ರೆ ನಾರಾಯಣ ಸ್ವಾಮಿ ನಿನ್ನ ಕೈಲಿ ನೈನ್ ಶೆಡ್ಯೂಲ್ಗೆ ಹೇಳಿಸ್ಬಿಟ್ಟು ಅದನ್ನ ಸೇರಿಸಿ ಈ ಜನರನ್ನ ಕೊಟ್ಟಂತೆ ನುಡ್ದಂತೆ ನಡಿಬೇಕು, ಇಲ್ಲಾಂದ್ರೆ ನೀನ್ ರಾಜೀನಾಮೆ ಕೊಟ್ಬಿಟ್ಟು ಬಂದು ನೀನ್ ನಡೆಯಲಿ ಆನೆಕಲ್ಗೆ. ಇವತ್ತು ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಬರೀ ಮೋಸ ಬರೀ ಸುಳ್ಳು. ಈ ಸರ್ಕಾರ ಬರೀ ಸುಳ್ಳು ಕಂತೆ, ಅದ್ ಬಿಟ್ರೆ ಏನಿಲ್ಲ, ಬರೀ ಮಾತು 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 ಮಾತು, ಕೃತಿ ಅಂತೂ ಏನಿಲ್ಲ. ಅದಕ್ಕೆ ಈ ಸರ್ಕಾರನ ಕಿತ್ತೋಗಿಬೇಕು, ನಮ್ಮ ಕಾರ್ಯಕರ್ತರು ಮನೆಗಳಿಗೆ ಹೋಗ್ಬೇಕು, ಅವ್ರಿಗೆ ಈ ನಮ್ಮ ಗ್ಯಾರಂಟಿ ತಿಳಿಸ್ಬೇಕು. ಇನ್ನ ಮೂರ್ನಾಲ್ಕು ಗ್ಯಾರಂಟಿ ಇದೆ, ಆ ಗ್ಯಾರಂಟಿ ನಾನು ಆಮೇಲೆ ಹೇಳ್ತೀನಿ. ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ, ಇದು ಕೋಟೆನಾಡಿನ ಕನ್ನಡಿ.